ಸಾಮ್ರಾಜ್ಯಪಾರಮಂ ದರಿಪುದಂ ದಾಳಿಸಿದ ಮಾತೆ ನೀನು ಅಮ್ಮ. ಸಪ್ತಾಂಗದಿಂದೊಪ್ಪುವಿ ಸಾಮ್ರಾಜ್ಯಪಾರಮಂ ದರಿಪುದಂ ಮಾತೆ ನೀನು ಅಮ್ಮ. ಅಮ್ಮ ಭರತನಿಗೂ ಮಿಗಿಲಾದ ಅಮ್ಮ ಭವ್ಯ ಪ್ರೇಮವನು ಅಮ್ಮ. ಭರತನಿಗೂ ಮಿಗಿಲಾದ ಭವ್ಯ ಪ್ರೇಮವನು ಭೇದವಿಲ್ಲದ ಬಗೆದ ಮಾತೆ ನೀನು ಅಮ್ಮ. ಪಿತೃವಾಕ್ಯ ಪಾಲಿಸುವ ಪಿತೃವಾಕ್ಯ ಪಾಲಿಸುವ ಪುತ್ರರತ್ನರೊಡನೆ ಅಮರ ಕೀರ್ತಿಯಂಗೊಳಿಸಿದ ಮಾತೆ ನೀನು ಅಮ್ಮ. ವನವಾಸನ ಪದಿಂದ ಅಮ್ಮ. ಹೆಚ್ಚೇನು ನೀಯನಗೆ ಪ್ರತ್ಯಕ್ಷ ಮಾತೆ ಹೆಚ್ಚೇನು ನೀಯನಗೆ ಪ್ರತ್ಯಕ್ಷ ಮಾತೆ ಯುದ್ಧೇದಿ ವನವಾಸ ಗೊಪ್ಪಿದೆವಿ ನೀತೆ ಎಚ್ಚರಿಸು ಪಿತ ನನ್ನ ನಮಿಸಿ ಹೋಗುವೆನು ಅಮ್ಮ. ಅಮ್ಮ ಅಮ್ಮ ಅಮ್ಮ. ನನ್ನ ಮೇಲೆ ನಿನಗೆ ಎಷ್ಟೊಂದು ಪ್ರೀತಿ ವಾತ್ಸಲ್ಯವೇ ತಾಯಿ ಅಲ್ಲವೇ ಮತ್ತೆ. ಈ ಗೋಸಲ ರಾಜ್ಯ ಭಾರವನ್ನು ನನ್ನಿಂದ ನಿರ್ವಹಿಸಲು ಅಶಕ್ತನೆಂತಲೂ ಇದಕ್ಕೆ ಭರತನೇ ಯೋಗ್ಯವೆಂತಲೂ ತಿಳಿದು ನನಗೆ ಅನೇಕ ಮುನಿಗಳ ಪಾದ ಸೇವೆಯನ್ನು ಮಾಡಲು ಅವಕಾಶ ಕಲ್ಪಿಸಿಕೊಟ್ಟು ಬಹಳ ಉಪಕಾರ ಮಾಡಿದೆ ತಾಯಿ. ಆಗಲಿ ತಾಯಿ, ನಿನ್ನ ಇಚ್ಛೆಯಂತೆ ಭರತನೇ ಪಟ್ಟಾಭಿಷಕ್ತನಾಗಲಿ.
ಈ ಈ ದಿನವೇ ನಾನು ವನವಾಸಕ್ಕೆ ಬರುತ್ತೇನೆ. ಅಮ್ಮ, ಈ ವಿಚಾರವನ್ನು ಮಾತೆಯವರಿಗೂ ಜಾನಕಿಗೂ ತಿಳಿಸಿ ಬರುತ್ತೇನೆ. ಅಮ್ಮ, 14 ವರ್ಷ ವನವಾಸ ಮುಗಿಸಿಕೊಂಡು ಬರುವ ತನಕ ಅಲ್ಲಿಯವರೆಗೂ ತಂದೆಯವರ ರಕ್ಷಣಾ ಭಾರವು ನಿನ್ನನ್ನೇ ಹೊಂದಿರುತ್ತದೆ. ಅದೆಲ್ಲವೂ ನನಗೆ ತಿಳಿದಿರುವ ವಿಚಾರವೇ. ನೀನಿನ್ನು ಜಾಗೃತಿಯಾಗಿ ನಡೆ. ಆಗಲಿ ತಾಯಿ. ನೆಗದು ಬಿದ್ದು ಹೋಗಬಾರೋ ಅಂತವೇನ ಮುಂಡೆ ಮಗನವು. ಹಾಲು ಕೂಡ್ಸೇ ಕರ್ಕೊಂಡು ಹೋಗಿ ಮಕ್ಳನ್ನ ಎಗದು ಬಿದ್ದೋಗ. ಬಾರಪ್ಪ, ಯಾವ್ದನ್ನ ಕೆರಗೋ ಬಾಗೋ ಎತ್ತು ಬಿಡ್ತೀನಿ, ಬಾರೋ ಇಲ್ಲಿ. ಏನು ಮಕ್ಕಳು ರೀ, ಹಿಂದೆ ಬಂದ್ಬಿಟ್ಟಿದ್ದಾವೆ. ಹುಟ್ಟಬಾರ್ದು, ಈ ಮನುಷ್ಯನಾಗ ಹುಟ್ಟಬಾರ್ದು. ಮನುಷ್ಯನಾಗ ಹುಟ್ಟಿದ್ರು ಚಿಂತೆ ಇಲ್ಲ, ಈ ಬ್ರಾಹ್ಮಣರನಾಗ ಹುಟ್ಟಬಾರ್ದು. ನೆಗದು ಬಿದ್ದು ಹೋಗ. ಬ್ರಾಹ್ಮಣರನಾಗ ಹುಟ್ಟಿದ್ರು ಚಿಂತೆ ಇಲ್ಲ, ಬಡವನಾಗ ಹುಟ್ಟಬಾರ್ದು. ಬಡವನಾಗ ಹುಟ್ಟಿದ್ರು ಚಿಂತೆ ಇಲ್ಲ, ಮದುವೆ ಆಗಬಾರ್ದು. ಮದುವೆ ಆದ್ರೂ ಚಿಂತೆ ಇಲ್ಲ, ಮಕ್ಕಳಾಗಬಾರ್ದು ಕಣ್ರಿ. ನೋಡ್ರಿ, ಅಲ್ಲಿವರೆಗೂ ನಿಂತಿದ್ದೇವೆ. ಮೂಗ್ನಾಗ ಸಿಂಬಳನು ಸೋರಿಸ್ಕೊಂಡು ಬಡ್ಕಂಡೆ ನಮ್ಮ ತಂದೆಯವ್ರಿಗೆ ಮಾಡ್ಕೊಳ್ಳೋ ವಂಶ ಬೆಳಿಬೇಕು. ಪಿಂಡ ನಾಯಿ ತಿಂತು ಗಂಟು ಹಾಕ್ಬಿಟ್ಟ. ವರ್ಷ ಆದರೂ ಅವಳು ಹೊಟ್ಟೆ ಒಳಗಡೆ ಒಂದು ಹೆಗ್ಣದ ಮರಿಗತ್ತಿ ಇಲ್ಲ ರೀ. ವಂಶ ಬೆಳೆ ರೀತಿ ಕಾಣಿಸ್ತಿಲ್ಲ. ಮಗನೇ 2ನೇ ಮದುವೆ ಮಾಡ್ಕೊ ಅಂತ 2ನೇ ಮದುವೆನೂ ಮಾಡ್ದ. ವರ್ಷಕ್ಕೆ ಇವಳು ಗರ್ಭವತಿ. ಮೊದಲು ಮಾಡ್ಕೊಂಬಂದಿದ್ನಲ್ಲ ಅವಳು. ಇವಳೇ ಇರ್ತಾಳೆ ಅಂತ ಇವಳೇ ಇರ್ತಾಳೆ ಅಂತ ಇವಳು. ಪೈಪೋಟಿ ಇಬ್ರಿಗೂ ನಾಲಿಗೆ ಬಿದ್ದು ಹೋಗ. ಸೀತಾಮಾತೆಯವರು ತುಳಸಿ ಪೂಜೆ ಮಾಡ್ತಿದ್ದಾರೆ. ಒಂಟಿ ಬ್ರಾಹ್ಮಣರು ಹೋಗಬಾರ್ದು. ಯಾರಾದ್ರೂ ಜೊತೆ ಬರ್ತಾರೇನೋ ಅಂತ ನೋಡ್ತಾ ಇದ್ದೀನಿ. ಯಾರು ಕಾಣಿಸ್ತಾ ಇಲ್ಲ. ಯಾರಾದ್ರೂ ಬರ್ತಾರೇನೋ ಅಂತ ನೋಡ್ತಾ ಇದ್ದೀನಿ. ಪುಣ್ಯ ಮಾಡಿದ್ದೆ, ಇಷ್ಟು ಹೊತ್ತು ಕಾದಿದ್ದಕ್ಕೂ ಸಾರ್ಥಕವಾಯಿತು. ಆರೋಗ್ಯವಾಗಿದ್ದೀರಾ? ತಮ್ಮ ಹೆಸರು? ನಮ್ಮ ಮದುವೆ ಆಗಿದ್ದೆ, ಅಮ್ಮಂಡು ಸತ್ತು ಹೋಗ್ಬಿಟ್ರು. ಇನ್ನಂಕಿಂತ ಮದುವೆ ಆಗಿದ್ದೀನಿ. ಓಹೋ, ಸ್ವಾಮಿಗಳು ಎಂಟು ತೀರೋಗಿದಾರಂತೆ. ಪಾಪ ತಲೆ ಕೆಡಿಸ್ಕೊಂಡ್ಬಿಟ್ಟಿದ್ದಾರೆ. ಇರ್ಲಿ. ಅಲ್ಲ, ನಿಮ್ಮ ಹೆಸರು ಕೇಳದೆ? 2 ಮಕ್ಕಳು. ಓ, ನಾಲಿ ಅವಳು ಜೋವಳಿ. ಓಹೋ, ಅಲ್ಲ, ನಾನು ತಿಕ್ಕಲಾನ, ಇವನು ತಿಕ್ಕಲ. ಅಲ್ಲ, ನಿಮ್ಮ ಹೆಸರು ಕೇಳದೆ? ಇನ್ನು ಆಗ್ತಾವಂತ ಹೇಳವ್ರೆ ಮುಂದೆ. ನಾಲಿಗೆ ಸೇದುವಾಗ ಎಲ್ಲೋದ್ರು ಅಲ್ಲಿಗೆ ಬರ್ತಾನಲ್ಲ. ಬನ್ರಿ ಇಲ್ಲಿ, ಬನ್ರಿ. ಕೇಳಿಸಲ್ಲ ಅನ್ಸುತ್ತೆ. ಹೆಸರು ಕೇಳದೆ? ನಿಮ್ಮ ನಾಮಧೇಯ? ಗುಂಡಾ ಜೋಯಿಸ್ರು. ನೆಗದು ಬಿದ್ದೋಗ. ಇರ್ಲಿ. ಸೀತಾಮಾತೆಯವರು ತುಳಸಿ ಪೂಜೆ ಮಾಡ್ತಿದ್ದಾರೆ. ಜೊತೆಲಿ ಬನ್ರಿ, ಹೋಗೋಣ. ಏನ್ ಹೇಳ್ಬಿಟ್ರು ಇವರು? ಹೋಗು ಅಂತ ಹೇಳ್ತಾ ಇದ್ದೀರಾ? ಯಾಕೆ? ನಿಮ್ಮ ಅಪ್ಪಂದ ಜಾಗ ಇದು. ಹೋಗ್ರಿ, ನಾವು ಬರಲ್ವಾ? ಏನ್ ಹೇಳ್ಬಿಟ್ರು ನೀವು? ಈ ಕಿವುಡು ಮುಂಡೆದ್ನ ಏನಂದೆ? ಹೋಗೋಣ ಅಂದೆ. ನನ್ನೇ ಬರಬೇಡ ಅಂತ ಬೈತಾ ಇದ್ದಾನ. ಬನ್ರಿ ಇಲ್ಲಿ. ಹೋಗೋದಿಲ್ಲ ರೀ, ಜೊತೆಲಿ ಬನ್ರಿ. ಹೌದಾ? ಹೇಳಿರಿ ಮಾತು. ಆ ಮಕ್ಕಳೇ ವಾಸಿ. ನೆಗದು ಬಿದ್ದೋಗ. ಎಲ್ಲಿ ಗಂಟು ಬಿದ್ನೋ? ಹೋಗೋಣವೇ? ಹೋಗ. ಬನ್ನಿ.